ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ನಾವು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ ಸ್ಯಾಟರ್ಡೆ ಮಾರ್ನಿಂಗು. ಇವತ್ತು ಮಾರ್ನಿಂಗ್ ಗುಡ್ ನ್ಯೂಸ್ ಅಂತ ಹೇಳ್ಬೋದು, 1K ಸಬ್ಸ್ಕ್ರೈಬರ್ ಆಗಿದೆ. ಸೊ ಇದೆಲ್ಲ ಕಾರಣ ಆಗಿದ್ದು ನಿಮ್ಮಿಂದ ಅಂತ ಹೇಳ್ತೀನಿ. ತುಂಬ ತುಂಬ ಥ್ಯಾಂಕ್ಸ್ ಅಂತ ಹೇಳ್ತೀನಿ. ಹಾಗೆ ವ್ಲಾಗ್ ಶೇರ್ ಮಾಡ್ತೀನಿ, ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಸೊ ಇವತ್ತಿನ ದಿನ ಎಲ್ಲ ಏನೇನಾಗುತ್ತೆ ಅನ್ನೋದು ಪ್ರತಿಯೊಂದು ಶೇರ್ ಮಾಡ್ತೀನಿ. ಸೊ ಈಗ ಕವನಾಗೆ ಬ್ರೇಕ್ಫಾಸ್ಟ್ ಮಾಡಿಸ್ತಿದ್ದೀನಿ, ಯಾಕಂದರೆ ಅವಳು ಬಸ್ಸು ಮಿಸ್ ಆಗಿಬಿಡುತ್ತೆ ಅಂತ ಸ್ವಲ್ಪ ಲೇಟಾಗಿದೆ, ತಿನ್ಸ್ಬಿಟ್ಟು ಕಳ್ಸೋಣ ಅಂತ ತಿನ್ನಿಸ್ತಾ ಇರೋವಂಥದ್ದು. ಒಂದು ಕಡೆ ರೆಡಿ ಆಗ್ತಾ ಇದ್ದಾಳೆ. ಸೊ ಈಚೆಚ್ಚಿಗೆ ಸ್ವಲ್ಪ ಜಾಸ್ತಿನೇ ಬ್ಯುಸಿ ಆಗಿರೋದ್ರಿಂದ ಬಟ್ಟೆ ಎಷ್ಟಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಸುಮಾರು ಬಟ್ಟೆ ಡಂಪ್ ಆಗಿತ್ತು ವಾಶ್ ಮಾಡೋಂಥದ್ದು, 3 ಟೈಮ್ ಹಾಕಿದ್ದೆ ವಾಷಿಂಗ್ ಮಿಷಿನ್ಗೆ, ಅಷ್ಟು ಬಟ್ಟೆ ವಾಷಿಂಗ್ ಮಾಡಿದ್ದೀನಿ. ಇತ್ತೀಚೆಗೆ ಕೆಲಸ ನೋಡಿಕೊಂಡು ಬಟ್ಟೆ ಕಡೆ ಗಮನವೇ ಕೊಟ್ಟಿದ್ದಿಲ್ಲ. ಸೊ ಈಗ ಬಟ್ಟೆನ ವಾಶ್ ಮಾಡಿದೆ, ಇನ್ನು ಫೋಲ್ಡ್ ಮಾಡಿಡೋದು ಕಷ್ಟ ಅಂತ ಹೇಳ್ತೀನಿ. ಸೊ ಈಗ ನೀವು ನೋಡ್ಬೋದು, ಸುಮಾರು ಒಂದು 3-4 ಕಡೆ ನಾನು ಫುಲ್ಲು ಬಟ್ಟೆನ ಒಣಗಾಕಿರೋವಂಥದ್ದು. ಸೊ ಇದಾಗಿತ್ತು, ಬಟ್ಟೆ ಎಲ್ಲ ವಾಶ್ ಮಾಡಿಲ್ಲ. ಆದಮೇಲೆ ಈಗ ಹಸು ಮನೆ ವಾಶ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಹಾಗೆ ಎಲ್ಲ ಮುಗಿಸ್ಕೊಂಡು ಒಳಗಡೆ ಬಂದಮೇಲೆ ಸ್ವಲ್ಪ ಟಾಪ್ಸ್, ನಾನು ಸ್ವಲ್ಪ ವೆಯ್ಟ್ ಗೇನ್ ಆಗಿರೋದ್ರಿಂದ ಕೆಲವೊಂದು ಟಾಪ್ಸ್ ಆಗ್ತಾಯಿಲ್ಲ, ಅದನ್ನೆಲ್ಲ ಸೆಗ್ರಿಗೇಟ್ ಮಾಡೋಣ ಅಂತ. ಸೊ ಇವತ್ತು ಈ ಕೆಲಸನೂ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪನೇ ಇರೋದ್ರಿಂದ ಎಲ್ಲ ಮಾಡ್ಕೊಂಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಫೈನಲಿ ಮುಗೀತು. ಸೊ ಮುಗ್ದಾದಮೇಲೆ ಪಾತ್ರೆ ವಾಶ್ ಮಾಡ್ತಾಯಿದ್ದೀನಿ. ನನಗೆ ವಾಷಿಂಗ್ ಮಿಷಿನ್ ತೊಗೊಂಡ್ಮೇಲಂತೂ ನನಗೆ ತುಂಬಾ ಆರಾಮು ಅಂತ ಅನಿಸುತ್ತೆ. ಅಷ್ಟೊಂದು ರಿಸ್ಕು ಅಂತ ಅನಿಸ್ತಾಯಿಲ್ಲ. ಮೊದಲು ನನಗೆ ಬಟ್ಟೆ ವಾಶ್ ಮಾಡೋದೇ ಒಂದು ದೊಡ್ಡ ಹೆಡ್ಡೇಕ್ ಅಂತ ಅನಿಸಿದ್ದೆ. ಬಟ್ ಈಗ ಹಸುಗಳು ಕೆಲಸ ಮಾಡೋಕ್ಕೂ ಫ್ರೀ ಅಂತ ಅನಿಸಿದೆ. ಮನೆ ಕೆಲಸ ಏನು ಅಷ್ಟೊಂದು ಕಷ್ಟ ಅನಿಸ್ತಾ ಇಲ್ಲ. ಸೊ ಎಲ್ಲ ಸುಲಭವಾಗಿ ಕೆಲಸ ಹೋಗ್ತಾಯಿದೆ ಅಂತ ಹೇಳ್ಬೋದು, ನಾನು ಒಂದು ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ. ಸೊ ಫೈನಲಿ ಅಡುಗೆ ಮನೆ ಎಲ್ಲ ಆಯಿತು. ಸೊ ಹಾಗೆ ಇವತ್ತು ನಿಮ್ಮ ಜೊತೆಲೂ ನಾನು ಮಾತಾಡೋಣ ಅಂತ, ಯಾಕಂದರೆ 1K ಸಬ್ಸ್ಕ್ರೈಬರ್ ಆಗಿದೆ. ಸೊ ಆ ಫೀಲಿಂಗ್ಸ್ನ ನಿಮ್ಮ ಜೊತೇಲಿ ಶೇರ್ ಮಾಡೋಣ ಅಂತ. ಹಾಗೆ ಒಂದು ಪ್ರಾಡಕ್ಟ್ ರಿವ್ಯೂ ಮಾಡ್ತೀನಿ ಲಾಸ್ಟಲ್ಲಿ ಅಂತಲೇ ಹೇಳ್ಬೋದು. ಬನ್ನಿ, ಹಾಗೆ ಇವತ್ತು ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಕಮೆಂಟ್ ಹಾಕಿದ್ರು. ಸೊ ಕಮೆಂಟ್ ಹಾಕಿದವ್ರಿಗೆಲ್ಲ ತುಂಬ ಥ್ಯಾಂಕ್ಸ್ ಅಂತ ಹೇಳ್ತೀನಿ. ಸೊ ಇವತ್ತು ಮಾರ್ನಿಂಗೆ ನನಗೆ ಒಂದು ಗುಡ್ ನ್ಯೂಸ್ ಅಂದರೆ 1K ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಇವತ್ತು ತುಂಬ ಖುಷಿಯಾಗುತ್ತೆ. ಸೊ ಏನೇ ಒಂದು ಅಚೀವ್ ಮಾಡಬೇಕು ಅಂದ್ಬಿಟ್ಟು ಇದೊಂದು ಟರ್ನಿಂಗ್ ಪಾಯಿಂಟ್ ಅಂತ ಅನಿಸುತ್ತೆ. ತುಂಬ ಖುಷಿಯಿಂದ ಯೂಟ್ಯೂಬಿಗೆ ಬಂದೆ. ಸೊ ಇವತ್ತು ತುಂಬ ಹ್ಯಾಪಿ ಫೀಲ್ ಆಯಿತು ಅಂತಲೇ ಹೇಳ್ಬೋದು. ಸೊ ಇದಕ್ಕೆಲ್ಲ ಕಾರಣ ಬಂದುಬಿಟ್ಟು ನೀವು ಅಂತ ಹೇಳ್ತೀನಿ. ಸೊ ಸುಮಾರು ಜನ ನನಗೆ ಕಮೆಂಟ್ ಆಗ್ತಾಯಿದ್ರು, ಅಕ್ಕ ಕಂಗ್ರ್ಯಾಚುಲೇಷನ್ಸ್, 1K ಸಬ್ಸ್ಕ್ರೈಬರ್ ಆಗಿದೆ ಅಂತ. ಸೊ ನಿಮ್ಮ ಪ್ರೀತಿ ಯಾವಾಗಲೂ ನನ್ನ ಮೇಲೆ ಹೀಗೆ ಇರಲಿ. ನೀವೆಲ್ಲೋ ಇದ್ದೀರಾ, ನಾನು ನಿಮ್ಮನ್ನು ನೋಡಿಲ್ಲ, ನೀವು ನನ್ನನ್ನು ವಿಡಿಯೋದಲ್ಲಿ ನೋಡಿ ತುಂಬ ಇಷ್ಟಪಡ್ತೀರಾ. ಸೊ ಯಾವ ರೀತಿ ಒಂದು ಪ್ರೀತಿನ ನಾನು ತೋರಿಸ್ಕೊಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಸೊ ನಾನು ಇಷ್ಟು ಮಾತ್ರ ಹೇಳಬಲ್ಲೆ, ಒಳ್ಳೆ ಒಳ್ಳೆ ಕಂಟೆಂಟ್ನ ಕೊಡ್ತೀನಿ, ಒಳ್ಳೆ ಒಳ್ಳೆ ವೀಡಿಯೋಸ್ನ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಯಾವಾಗಲೂ ನನ್ನ ಒಂದು ವೀಡಿಯೋಗೆ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನನಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಮತ್ತು ಪ್ರತಿ ದಿನ ನಾನು ಏನೇ ಒಂದು ವೀಡಿಯೋ ಹಾಕಲಿ ಅದಕ್ಕೆ ಕಮೆಂಟ್ಸ್ನ ಹಾಕ್ತಾಯಿರ್ತಾರೆ. ಸೊ ಅವ್ರಿಗೆಲ್ಲರಿಗೂ ತುಂಬ ತುಂಬ ಥ್ಯಾಂಕ್ಸ್ ಅಂತ ಹೇಳ್ತೀನಿ. ಇದೇ ರೀತಿ ನನಗೆ ಸಪೋರ್ಟ್ನ ಮಾಡಿ ಪ್ರತಿ ದಿನ ಒಳ್ಳೊಳ್ಳೆ ವೀಡಿಯೋಸ್ನ ನಿಮ್ಮ ಜೊತೇಲಿ ಶೇರ್ ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ಒನ್ಸ್ ಅಗೇನ್ ತುಂಬ ಥ್ಯಾಂಕ್ಸ್ ಅಂತ ಹೇಳ್ತೀನಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ನನಗಂತೂ ತುಂಬ ಖುಷಿ ಇವತ್ತು 1K ಸಬ್ಸ್ಕ್ರೈಬರ್ ಆಗಿರೋದಕ್ಕೆ. ಸೊ ಅದಕ್ಕೆ ಈಗ ನಿಮ್ಮ ಜೊತೇಲಿ ನನ್ನ ಖುಷಿನ ಶೇರ್ ಮಾಡೋಣ ಅಂತ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಮತ್ತು ಹಾಗೆ ಸುಮಾರು ಜನ ಒಂದು ಹಸುಗಳ ಬಗ್ಗೆ ಕಮೆಂಟ್ ಆಗ್ತಾನೆ ಇರ್ತೀರಾ. ಸೊ ಅದ್ರ ಬಗ್ಗೆನೂ ನಾನು ಪ್ರತಿದಿನ ಕಮೆಂಟ್ನ ನೋಡಿ ನಿಮಗೆ ಕಮೆಂಟ್ಗಳನ್ನ ಆನ್ಸರ್ನ ಶೇರ್ ಮಾಡ್ತೀನಿ ಅಂತಲೇ ಹೇಳ್ತೀನಿ. ಸೊ ಹಸುಗಳ ವಿಡಿಯೋಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರೋ ಅದೇ ರೀತಿ ಪ್ರತಿದಿನ ನನ್ನ ವೀಡಿಯೋಸ್ಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ತುಂಬ ಖುಷಿಯಿಂದ ನಾನು ಒಂದು ಅಚೀವ್ ಮಾಡಬೇಕು ಅಂತ ಯೂಟ್ಯೂಬ್ಗೆ ಬಂದಿರೋವಂಥದ್ದು. ಮನೆಯಲ್ಲಿ ಏನು ಅಂದರೆ ಸುಮ್ಮನೆ ಇರೋ ಬದಲು ಏನೋ ಒಂದೊಂದು ಮಾಡಬೇಕು ಹೆಣ್ಮಕ್ಳು. ಸೊ ಈಗಿನ ಒಂದು ಜನ್ರೇಷನಲ್ಲಿ ಹೆಣ್ಮಕ್ಳು ತುಂಬಾ ಮುಂದೆ ಇದ್ದಾರೆ ಒಂದು ಸ್ಟೆಪ್ ಅಂತ ಹೇಳ್ಬೋದು. ಸೊ ನಾವು ಹೀಗೆ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಒಂದು ಯೂಟ್ಯೂಬ್ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ಬೋದು ನಮ್ಮ ಒಂದು ಹೆಣ್ಮಕ್ಳಿಗೆ ಅಂತ ಹೇಳ್ತೀನಿ. ಸೊ ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಮತ್ತು ಹಾಗೆ ಯೂಟ್ಯೂಬ್
ಜರ್ನಿ ಬಗ್ಗೆನು ಶೇರ್ ಮಾಡ್ತೀನಿ ಇವತ್ತು. ಅಂದರೆ ಕೆಲವೊಂದು ಟಿಪ್ಸು ಕೊಡ್ತೀನಿ, ಮತ್ತು ನನ್ನ ಒಂದು ಯೂಟ್ಯೂಬ್ ಜರ್ನಿ ಬಗ್ಗೆನೂ ನಿಮ್ಮ ಜೊತೇಲಿ ಶೇರ್ ಮಾಡ್ತೀನಿ ಅಂತಲೇ ಹೇಳ್ತೀನಿ. ನನಗೆ ಯೂಟ್ಯೂಬ್ ಬಗ್ಗೆ ನನಗೇನು ಗೊತ್ತಿಲ್ಲ, ಫುಲ್ ಬ್ಲ್ಯಾಂಕ್ ಅಂತ ಹೇಳ್ಬೋದು. ನಾನು ನೋಡಿ ನೋಡಿ ಕಲ್ತಿದ್ದು, ಯಾವಾಗಲೂ ಮನೇಲಿ ಕೆಲಸ ಮುಗಿದ್ಮೇಲೆ ಯೂಟ್ಯೂಬ್ ನೋಡೋದು, ಯೂಶ್ವಲಿ ಹೆಣ್ಮಕ್ಳೆಲ್ಲ ಅದೇ ಮಾಡೋದು, ಕೆಲಸ ಎಲ್ಲ ಆದಮೇಲೆ ಯೂಟ್ಯೂಬ್ ನೋಡೋದು. ಸೊ ಆ ಯೂಟ್ಯೂಬ್ನ ನೋಡಿ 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 ನಾನು ಕಲ್ತಿರೋಂಥದ್ದು, ನಾನು ಯಾರ ಸಪೋರ್ಟು ತೊಗೊಂಡಿಲ್ಲ. ಸೊ ನಾನೇ ಒಂದು ಕಲಿತು ಯೂಟ್ಯೂಬ್ಗೆ ಬಂದಿರೋಂಥದ್ದು. ಸೊ ಇನ್ನು ಮುಂದಕ್ಕೆ ಕಲಿತೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಹೇಳ್ದಂಗೆ ನನಗೆ ಒಂದು ಯೂಟ್ಯೂಬ್ ಒಂದು ಟರ್ನಿಂಗ್ ಪಾಯಿಂಟ್ ನನ್ನ ಲೈಫಲ್ಲಿ ಅಂತ ಹೇಳ್ತೀನಿ. ಮತ್ತು ಹಾಗೆ ಟಿಪ್ಸ್ ಅಂತ ಹೇಳೋದಾದರೆ, ಈಗ ಯಾರು ಅಂದರೆ ಎಲ್ಲ ಹೊಸ ಹೊಸ ಯೂಟ್ಯೂಬರ್ಸ್ ಬರ್ತಾ ಇದಾರಲ್ವಾ, ಸೊ ಅವರಿಗೆ ನೀವು ನೀವಾಗಿರಿ ಅಂತ ಹೇಳ್ತೀನಿ. ಪ್ರತಿದಿನ ಒಂದು ಏನಂದರೆ ಪ್ರತಿದಿನ ವಿಡಿಯೋಸ್ನ ಹಾಕ್ಕೊಂಡೋಗಿ, ಒಂದಿನಲ್ಲ ಒಂದಿನ ನಿಮಗೆ ಅಚೀವ್ಮೆಂಟ್ ಸಿಕ್ಕೇ ಸಿಗುತ್ತೆ. ಸೊ ಅಚೀವ್ ಆಗೋವರೆಗೂ ಪ್ರತಿದಿನ ವಿಡಿಯೋಸ್ ಹಾಕ್ತಾಯಿರಿ. ಒಂದಿನ ವಿಡಿಯೋ ಹಾಕೋದು, ಒಂದು ವಾರ ಬಿಡೋದು, ವ್ಯೂಸ್ ಬರ್ತಾಯಿಲ್ಲ. ನಾನು ಫಸ್ಟ್ ಇದೇ ರೀತಿ ಸ್ಟ್ರಗಲ್ ಆಗ್ತದೆ, ವ್ಯೂಸ್ ಬರ್ತಲ್ಲ ವ್ಯೂಸ್ ಬರ್ತಲ್ಲ, ಒಂದೆರಡು ದಿವಸ ಸ್ಟಾಪ್ ಮಾಡಿರೋದು ಉಂಟು. ಮತ್ತು ಅವಾಗ 80 ವಿಡಿಯೋಸ್ ಮಾಡಿದೆ, ಅದನ್ನೆಲ್ಲ ಮನೇಲಿ ಸ್ವಲ್ಪ ಫ್ಲ್ಯಾಶ್ ಆಗಿರೋ ತಕ್ಷಣ ನಾನು ಏನು ಮಾಡಿದೆ, ಎಲ್ಲ ಡೆಲೀಟ್ ಮಾಡಿದೆ. ಸೊ ಡೆಲೀಟ್ ಮಾಡಿ ಪುನಃ 6 months ಗ್ಯಾಪ್ ತೊಗೊಂಡು ಪುನಃ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಏನೋ ಒಂದು ಮಾಡಬೇಕು, ಯಾಕಂದರೆ ಈಗ ನಾನು ಇಷ್ಟೊಂದು ಬ್ಯುಸಿಯಾಗಿರೋದ್ರಿಂದ ಏನೇ ಒಂದು ಟೆನ್ಷನ್ಸ್ ಆಗಿರಲಿ, ಒಂದು ಹಸ್ಬೆಂಡ್ ಜೊತೆಲಿ ಆಗಲಿ ಜಗಳ ಆಡೋದಕ್ಕೂ ನನಗೆ ಟೈಮೇ ಇಲ್ಲ. ಫ್ರ್ಯಾಂಕ್ ಆಗಿ ಹೇಳಬೇಕು ಅಂದರೆ ಮೊದಲು ಸಿಕ್ಕಾಪುಟ್ಟ ಅಂದರೆ ಚಿಕ್ಕಪುಟ್ಟ ವಿಷಯಕ್ಕೆಲ್ಲ ಜಗಳ ಆಡುವಂಥದ್ದು, ಈಗ ನಾನು ಇಷ್ಟು ಬ್ಯುಸಿಯಾಗಿರೋದ್ರಿಂದ ಜಗಳ ಮಾಡೋದಕ್ಕೂ ನನಗೆ ಪುರುಸತ್ತೇ ಇಲ್ಲ. ಸೊ ಅಂದರೆ ಒಂದು ಕಡೆ ನಮ್ಮ ಆಸೆಗಳು ಏನೇನು ಇರುತ್ತೋ ಅದನ್ನೆಲ್ಲ ಈಡೇರಿಸ್ಕೊಬೋದು ನಾವೇ ಒಂದು ಲೈಫಲ್ಲಿ ಏನೇನೋ ಒಂದು ಅಚೀವ್ ಮಾಡುವಾಗ. ಸೊ ಆ ರೀತಿ, ಸೊ ನಾನೀಗ ಹೊಸ ಯೂಟ್ಯೂಬರ್ ಹೇಳೋದಾದರೆ ಪ್ರತಿದಿನವೂ ಒಂದೊಂದು ವೀಡಿಯೋಸ್ನ ಹಾಕಿ, ಸೊ ಅಚೀವ್ ಸಿಗೋವರೆಗೂ ಅಚೀವ್ಮೆಂಟ್ ಸಿಗೋವರೆಗೂ ಪ್ರತಿದಿನ ಒಂದೊಂದು ವೀಡಿಯೋಸ್ನ ಹಾಕಿ, ನಿಮಗೆ ಏನು ಟ್ಯಾಲೆಂಟ್ ಇದೆಯೋ ಅದರಲ್ಲಿ ಗುರುತಿಸ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಇದೇ ರೀತಿ ನಾನು ಮಾಡ್ಕೊಂಬಂದಿರೋವಂಥದ್ದು ಹಾಗೆ. ಸೊ ಇದು ಇವತ್ತು ವ್ಲಾಗ್ ಆಗಿತ್ತು. ಸೊ ಯಾರೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ, ಸಪೋರ್ಟ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಿಬಿಡಿ ನನ್ನ ವೀಡಿಯೋನ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಮತ್ತು ಹೀಗೆ ಪ್ರತಿದಿನ ವೀಡಿಯೋಸು ಬರ್ತಾ ಇರುತ್ತೆ. ನಿಮ್ಗೆ ಯಾವ ರೀತಿ ವೀಡಿಯೋಸ್ ಬೇಕು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದೇ ರೀತಿ ವೀಡಿಯೋಸ್ನ ನಿಮ್ಮ ಜೊತೆಲೂ ಶೇರ್ ಮಾಡ್ತೀನಿ ಅಂತ ಹೇಳ್ತೀನಿ. ಇದಾಗಿತ್ತು ನನ್ನ ಒಂದು ಇವತ್ತು ಹ್ಯಾಪಿಯೆಸ್ಟ್ ಡೇ. 1K ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಮುಂದಕ್ಕೂ ಹೀಗೆ ನನ್ನ ಬೆಳೆಸ್ತಾ ಹೋಗಿ ಅಂತ ಹೇಳ್ತೀನಿ ಅಂತ ಹೇಳ್ತಾ ಇವತ್ತಿನ ಲಾಗು ಕಂಟಿನ್ಯೂ ಮಾಡ್ತೀನಿ. ಮತ್ತು ಹಾಗೆ ಒಂದು ಪ್ರಾಡಕ್ಟ್ ರಿವ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತು ಅಮೆಝಾನಲ್ಲಿ ನಾನು ಶಾಪಿಂಗ್ ಮಾಡಿದ್ದೆ. ನಾನು ಹೇಳಿದ್ದೆ ಲಾಸ್ಟ್ ಬ್ಲಾಗಲ್ಲೇ ನಾನು ಲಿಕ್ವಿಡ್ನ ತರಿಸ್ತೀನಿ ಅಂತ, ವಾಷಿಂಗ್ ಮಿಷಿನ್ ಹಾಕೋದಕ್ಕೆ 5XL 5 liters ತರಿಸಿದ್ದೀನಿ. ಇದ್ರದ್ದು ಪ್ರೈಸ್ ಬಂದುಬಿಟ್ಟು 699. ಸೊ 5 liters ಇರುತ್ತೆ, ತುಂಬ ಚೆನ್ನಾಗಿ ನಮಗೆ ಅಂದರೆ ಸರ್ ಬರುತ್ತೆ ಅಂತ ಹೇಳ್ತೀನಿ. ಲಾಸ್ಟ್ ಟೈಮ್ ನಾನು ಏರಿಯಲ್ ತೊಗೊಂಡಿದ್ದೆ 1 liter 220 rupees, ನನಗೆ ಬೇಗ ಖಾಲಿ ಆಯಿತು ಅಂತ ಹೇಳ್ಬೋದು. ಇದು ನನ್ನ ಫ್ರೆಂಡು ಎಲ್ಲ ಸಜೆಸ್ಟ್ ಮಾಡೋದು, ಚೆನ್ನಾಗಿದೆ, ಒಂದು ಮುಚ್ಚಳ ಹಾಕಿದ್ರೆ ಸಾಕು ಚೆನ್ನಾಗಿ ವಾಶ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ನಾನು ಇದು ತೊಗೊಂಡಿರುವಂಥದ್ದು. ಸೊ ಖಂಡಿತ ನೆಕ್ಸ್ಟ್ ಟೈಮ್ ನಾನು ಬಟ್ಟೆಗಳಿಗೆ ಯೂಸ್ ಮಾಡೋದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಪ್ರಾಡಕ್ಟ್ ಮಾತ್ರ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ನಾನು ಈ ಪ್ರಾಡಕ್ಟ್ನ ತರಿಸಿರೋವಂಥದ್ದು ಬಂದುಬಿಟ್ಟು ಅಮೆಝಾನಲ್ಲಿ. ಸೊ ಫ್ರೆಂಡ್ಸ್, ಅಮೆಝಾನಲ್ಲಿ ಬಂದುಬಿಟ್ಟು ಈಗ ಗ್ರ್ಯಾಂಡ್ ಇಂಡಿಯನ್ ಫೆಸ್ಟಿವಲ್ ಸೀಸನ್ ಸೇಲ್ ನಡೀತಾ ಇದೆ 23rd, ಅದರಲ್ಲೂ ಆಫರ್ಸ್ ಬಂದುಬಿಟ್ಟು ಕಾಸ್ಮೆಟಿಕ್ಸಲ್ಲಿ ತುಂಬ ಚೆನ್ನಾಗಿ ಆಫರ್ಸ್ನ ಬಿಟ್ಟಿದ್ದಾರೆ. ಸೊ ನಮ್ಮ ಹೆಣ್ಮಕ್ಳಿಗೆ ಕಾಸ್ಮೆಟಿಕ್ಸ್ ಅಂದರೆ ತುಂಬ ಇಷ್ಟ. ಸೊ ಯಾರೆಲ್ಲ ಕಾಸ್ಮೆಟಿಕ್ಸ್ ತೊಗೊಬೇಕು ಅಂದ್ಕೊಂಡಿದ್ದೀರೋ, ಸೊ ಫಸ್ಟು ಹೋಗಿ ನೀವು ಕಾಸ್ಮೆಟಿಕ್ಸ್ನ ಗ್ರ್ಯಾಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿರುವಂಥ ಆಫರ್ಸ್ನ ಕೊಟ್ಟಿದ್ದಾರೆ. ಸೊ ನಾನು ಕಾಸ್ಮೆಟಿಕ್ಸ್ನ ಬುಕ್ ಮಾಡಿದ್ದೀನಿ, ಆದಷ್ಟು ಬೇಗ ಬರುತ್ತೆ. ಸೊ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳ್ಬೋದು. ಸೊ ಇದರದ್ದು ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ಬೇಕು ಅಂದವರು ಆ ಲಿಂಕ್ನ ಪ್ರೆಸ್ ಮಾಡಿದ್ರೆ ಸಾಕು, ನಾವು ಶಾಪಿಂಗ್ ಮಾಡ್ಬೋದು ಅಂತ ಹೇಳ್ಬೋದು. ಇದು ಬಂದುಬಿಟ್ಟು ವಾಷಿಂಗ್ ಮಿಷಿನ್ ಎಲ್ಲ ಹ್ಯಾಂಡ್ ವಾಶ್ ಮಾಡುವಾಗ ನಾವು ಒಂದು ಬಕೆಟಲ್ಲಿ ಒಂದು ಮುಚ್ಚಳ ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿ ನೊರೆ ಬರುತ್ತೆ, ಮತ್ತು ಫ್ರೇಗ್ರೆನ್ಸು ತುಂಬ ಚೆನ್ನಾಗಿರುತ್ತೆ, ಕಂಫರ್ಟ್ ಎಲ್ಲ ಅವಶ್ಯಕತೆನೇ ಇಲ್ಲ ಇದನ್ನು ಇದೊಂದು ಲಿಕ್ವಿಡ್ ಹಾಕಿದ್ರೆ. ಸೊ ಇದರಲ್ಲೇ ಪ್ರತಿಯೊಂದು ಇರೋದ್ರಿಂದ ತುಂಬ ಚೆನ್ನಾಗಿ ಫ್ರೇಗ್ರೆನ್ಸು ಆರಾಮು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಫ್ರೆಂಡೂ ಸಜೆಸ್ಟ್ ಮಾಡಿದ್ದಕ್ಕೆ ನಾನು ತೊಗೊಂಡಿರೋಂಥದ್ದು, ಮತ್ತು ರಿವ್ಯೂಸ್ ತುಂಬ ಚೆನ್ನಾಗಿತ್ತು, ಸೊ ಅದಕ್ಕೋಸ್ಕರ ತೊಗೊಂಡಿರೋವಂಥದ್ದು.
ಸೊ ನಾನು ಪ್ರತಿಯೊಂದು ಅಮೆಝಾನಲ್ಲಿ ನಾನು ಬುಕ್ ಮಾಡಿ ಶಾಪಿಂಗ್ ಮಾಡೋಂಥದ್ದು, ಯಾಕಂದರೆ ಅಮೆಝಾನಲ್ಲಿ ಬಂದುಬಿಟ್ಟು ತುಂಬ ಚೆನ್ನಾಗಿ ಫಾಸ್ಟಾಗಿ ನಮಗೆ ಪ್ರಾಡಕ್ಟ್ನ ತಲುಪುತ್ತೆ ಅಂತ ಹೇಳ್ಬೋದು. ನಾನು ಲಾಸ್ಟ್ ಮಂತ್ ಅಷ್ಟೇ ಫ್ರಿಜ್ಜು ವಾಷಿಂಗ್ ಮಿಷಿನ್ ತೊಗೊಂಡಿದ್ದೆ. ವಿತಿನ್ ಎ 24 ಅವರ್ಸಲ್ಲಿ ಪ್ರಾಡಕ್ಟು ನಮ್ಮನೆಗೆ ಬಂತು ಅಂತ ಹೇಳ್ಬೋದು. ಫ್ರಿಜ್ ಬಂದುಬಿಟ್ಟು ಸ್ಯಾಟರ್ಡೇ ನಾನು ಬುಕ್ ಮಾಡಿದ್ದೆ, ಸೊ ಸಂಡೇನೇ ಬಂತು ಅಂತ ಹೇಳ್ಬೋದು. ಸೊ ಫಾಸ್ಟಾಗಿ ಡಿಲಿವರಿ ಕೊಡ್ತಾರೆ. ಸೊ ಅಮೆಝಾನಲ್ಲಿ ಇದೊಂದು ಬೆಸ್ಟು ಅಂತ ಹೇಳ್ಬೋದು, ಮತ್ತು ಪ್ರಾಡಕ್ಟ್ಸ್ ಅಷ್ಟು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಅಮೆಝಾನಲ್ಲಿ ನಾನು ಸುಮಾರು ಶಾಪಿಂಗ್ ಮಾಡಿದ್ದೀನಿ, ಎಲ್ಲ ಎಲೆಕ್ಟ್ರಾನಿಕ್ಸ್ ಜಾಸ್ತಿ ಮಾಡಿದ್ದೀನಿ ಚಿಚ್ಚಿ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಇದರ ಲಿಂಕು ಮೆನ್ಷನ್ ಮಾಡಿರ್ತೀನಿ. ಸೊ ಹಾಂ ಫ್ರೆಂಡ್ಸ್, ನನ್ನ ಒಂದು ರೊಟೀನ್ ನೈಟ್ ನಾನು ಇದೇ ರೀತಿ ಊಟ ಎಲ್ಲ ಮುಗಿಸ್ಕೊಂಡು 7:30 ಬಟ್ಟೆ ಸ್ಟಿಚ್ ಮಾಡ್ಕೊಂಡು ಕೂತ್ಕೊಳ್ಳೋವಂಥದ್ದು. ಸೊ ಇದು ಶೇರ್ ಮಾಡಿದ್ದಿಲ್ಲ ನಿಮ್ಮೊಂದಿಗೆ, ಸೊ ಅದಕ್ಕೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಪ್ರತಿದಿನ ಇದೇ ರೀತಿ ಇರುತ್ತೆ ಟಿಲ್ 9:30-10 ಹಬ್ಬ ಟೈಮ್ಗಳಲ್ಲಾದರೆ ಒಂದು 11:30 ಆಗುತ್ತೆ ನನ್ನ ಕೆಲಸ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನೆಲ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಮುಂದಿನ ಒಂದು ಒಳ್ಳೆ ಕಂಟೆಂಟ್ ಜೊತೆ ಸಿಗ್ತೀನಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ಚಾನೆಲ್.